ಸಮಾಜದ ಘನತೆ ಗೌರವಗಳನ್ನು ಕಿಡಿಕಾರಿ ಸತ್ಯವನ್ನು ಮುಚ್ಚಿಟ್ಟು ಈ ಊರಿನ ದೊಡ್ಡ ಜಮೀನ್ದಾರ ವಾದಿರಾಜ ಈ ಹಾಳಾದ ಹಳ್ಳಿಗೆ ಒತ್ತು ಅವನ ಕಾರಸ್ಥಾನ ಕೈ ಮುಗಿದು ಸಂಪನ್ನಂತೆ ಸೋಗು ಹಾಕಿ ಶಾಂತಿಯ ಮಾತನ್ನು ಸುರಿಸಿ ಸುತ್ತು ಹತ್ತು ಹಳ್ಳಿಗೆ ನಾಯ ಹೇಳುವ ನಾಯವಾದಿ ವಾದಿರಾಜ್ ವಾದಿರಾಜನ ಕರ್ಮದ ಕೊಡ ತುಂಬಿ ಹೊರ ಸೋಸ ಹಚ್ಚಿತು ಆ ಕೊಡಕ್ಕೆ ಕೆಚ್ಚು ಹಚ್ಚಲು ಯಾರಿಂದಲೂ ಸಾಧ್ಯವಿಲ್ಲ ರಂಜಿನಿ ಬಂದಾಗ ಅವನ ವಿಷಯ ಎಲ್ಲ ಅವಳ ಮುಂದೆ ಬಿಚ್ಚಿ ಹೇಳಿ ರೊಚ್ಚಿಗೇಳಬಹುದು ಆ ರಂಜಿನಿ ಆಗ ತಿಳಿದು ವಾದಿರಾಜನ ಮನರಂಜನೆ ಹಾಯ್ ಶಿವರಾಜ್ ಹಲೋ ಮಿಸ್ಟರ್ ರಂಜಿನಿ ಇದೇನು ಕೈಯಲ್ಲಿ ಸುಟ್ಕೆ ಸಿಡಿದು ಬಗಲಲ್ಲಿ ಬ್ಯಾಗ್ ಹಿಡ್ಕೊಂಡು ಸಿನಿಮಾ ನಟಿ ಮಾಲಾಸರಿದ್ದ ಡ್ರೆಸ್ ಮೇಕಪ್ ಆಗಿದ್ಯಾ ನಾನು ಹೇಗೆ ಕಾಣ್ತಾ ಇದ್ದೀನಿ ಚಂದ ತುಂಬಾ ಚಂದ ಬಾಯಿ ಬಿಚ್ಚಿ ವರ್ಣಿಸರೆ ನಿಮ್ಮ ಪಾದ ಧೂಳಿ ಸರಿ ನಾನಲ್ಲ ಈ ಮಂತ್ರ ತಂಗಿ ನಿನ್ನ ಮುಂದೆ ಹೋಗುತ್ತೆ ನಿಲ್ವ ಹೇಳುವ ನಾನಲ್ಲ ಇದೇನಿದು ಮನ ಬಯಸಿದ ಸಂಗಾತಿ ಜೊತೆ ನಯ ವಿನಯದ ಜೊತೆ ನಾನ್ ಮಾತನಾಡ್ತಾ ಇದ್ರೆ ನೀವು ಕಳ್ಳಕ ತರ ಮಾತಾಡ್ತಾ ಇದ್ರಲ್ಲ ಬೇಡ ನಾನ್ ನಿಮ್ಮನ್ನು ಬಯಸಿ ಬಂದೆ ನೋಡಿ ನಾನೆಷ್ಟೇ ನಿಮ್ಗೆ ಕೋಪದಿಂದ ಮಾತಾಡಿದ್ರು ನಯ ವಿನಯದಿಂದ ನನ್ನೊಂದಿಗೆ ಮಾತನಾಡಿದ್ರಲ್ಲ ನನಗಷ್ಟೇ ಸಾಕು ಅಂದ ಹಾಗೆ ನಿಮ್ಗಾಗಿ ಬಟ್ಟೆ ತಂದ್ರೆ ದಯವಿಟ್ಟು ಅವನು ಉಟ್ಕೊಳ್ಳಿ ರಂಜಿನಿ ಮತ್ತೊಬ್ಬರ ಸಿರಿತನವನ್ನು ಬಯಸುವ ಬಂಡಕೋರನಲ್ಲ ಈ ಶಿವರಾಜ ಬಡವನಾಗಿ ಹುಟ್ಟಿದರು ದುಡಿದು ಪಡೆದುಕೊಳ್ಳಬಹುದು ಇಂತಹ ಹತ್ತಾರು ಬಟ್ಟೆಗಳನ್ನು ನೋಡಿ ಶ್ರೀಮಂತಿಕೆಯಿಂದ ನಾನೀ ಬಟ್ಟೆ ತಂದಿಲ್ಲ ಪ್ರೀತಿಯಿಂದ ನಾನೀ ಬಟ್ಟೆ ತಂದಿರೋದು ದಯವಿಟ್ಟು ಬೇಡ ಅಂತ ಮಾತ್ರ ಹೇಳಬೇಡಿ ರಂಜಿನಿ ಶ್ರೀಮಂತರ ತಂಗಿ ನೀನಾಗಿದ್ರು ಎಷ್ಟಾದ್ರೂ ನೀನು ಈ ಹುಚ್ಚನ ಸತಿ ಅಲ್ಲವೇ ಅಂದಾಗ ನೀನೇಕೆ ನನ್ನಂತೆ ಹರಕ ವೇಷ ಧರಿಸಬಾರದಂತ ತಮ್ಮ ಮಾತು ಸತ್ಯವೇ ಹಾಗಾದ್ರೆ ನಾನೇ ಈ ಬಟ್ಟೆ ಹರಿದುಕೊಳ್ಳಲಿ ನಿಲ್ಲು ರಂಜನಿ ನಿಲ್ಲು ಹರಿದುಕೊಳ್ಳಬೇಡ ನೀ ತಂದಿರೋ ಬಟ್ಟೆಯನ್ನು ನಾನು ಹಾಕಿಕೊಂಡು ನಿನ್ನಂತೆ ಶ್ರೀಮಂತನ ಮಗನಾಗವೆ ಆದರೆ ಹೇಳಿ ನಾನೇನ್ ಮಾಡ್ಬೇಕು ಕೆರೆ ಬಾವಿನು ಹಾರ್ಬೇಕೆ ಓಹೋ ರಂಜನಿ ಆತುರ ಪಡಬೇಡ ನಾನು ಹೇಳುತ್ತಿರುವುದು ಪಾಪದ ವಿಷಯ ಅಲ್ಲ ಸತ್ಯದ ವಿಷಯ ಅದ್ಯಾವ ವಿಷಯ ಅಂತ ಧೈರ್ಯವಾಗಿ ಹೇಳಿ ರಂಜನಿ ಒಬ್ಬ ಧನಿಕ ಹತ್ತಾರು ಕೊಲೆಗಳೇ ಮಾಡಿ ನೂರಾರು ಹೆಣ್ಣುಗಳ ಶೀಲಹರಣ ಮಾಡಿದ್ರೆ ಅದಕ್ಕೆ ಯಾವ ಶಿಕ್ಷೆ ವಿಧಿಸಬೇಕಂತೀಯ ಅಂತ ನೀಚರನ್ನು ಜೀವಂತವಾಗಿ ಸುಟ್ಟಿ ಸಮಾಧಿ ಮಾಡಬೇಕು ಸರಿ ಹಾಗಂತ ನನ್ನ ಕೈ ಮೇಲೆ ಕೈ ಹಾಕು ಆಯ್ತು ನಿಮ್ಮ ಮೇಲೆ ಪ್ರಮಾಣ ಮಾಡಿ ಹೇಳಿದೆ ಅಂತ ನೀಚರನ್ನು ಜೀವಂತವಾಗಿ ಸುಡಬೇಕು ಇದೇ ನನ್ನ ಆಸೆ ಸರಿ ಹಾಗಾದ್ರೆ ತೆಗೆದುಕೊಳ್ಳಿ ಈ ಪಿಸ್ತೂಲ್ ಅನ್ನು ಆಯ್ತು ನಾನೀಗ ಯಾರನ್ನು ಕೊಲ್ಬೇಕು ಬೇರೆ ಯಾರು ಅಲ್ಲ ನಿನ್ನ ವಾದಿರಾಜನನ್ನು ಏನು ನಮ್ಮ ಅಣ್ಣನ ನಾನು ಕೊಲೆ ಮಾಡ್ಬೇಕೆ ಆಯ್ತು ನಿಮ್ಮ ಮಾತಿನಂತೆ ನಾನು ಅವನ ಕೊಲೆ ಮಾಡ್ತೀನಿ ಈಗಲಾದ್ರೂ ಈ ಬಟ್ಟೆಯನ್ನು ಧರಿಸಬಾರ್ದೇನು ಹಾಗಾದ್ರೆ ಅಪ್ಪಿಕೊಳ್ಳಬಾರ್ದೆ ಏನ್ಮ ಹೃದಯ ರಾಯನೇನು ಈಗಲ್ಲ ಮದುವೆಯಾದ ಮೇಲೆ ಈಗ ದೂರ ದೂರ ಈಗ ನಿನ್ನ ಮನಕ್ಕೆ ನೆಮ್ಮದಿ ಸಿಗಬೇಕು ಅಂತ ಆಸೆ ಇದ್ದರೆ ನನ್ನ ಜೊತೆ ಒಂದು ಇಂಪಾದ ಗೀತೆಯನ್ನು ಹಾಡುವ